ನಮಸ್ಕಾರ, ಮುಖ್ಯಾಂಶಗಳು. ಒಂದು ದಿನದ ಅಧಿಕೃತ ಭೇಟಿಗೆ ಪ್ರಧಾನಿ ನರೇಂದ್ರ ಮೋದಿ, ಸೌದಿ ಅರೇಬಿಯಾ ಪ್ರಯಾಣ, ಹಲವು ಮಹತ್ವದ ಒಪ್ಪಂದಗಳಿಗೆ ಅಂಕಿತ. ಪ್ರಸಕ್ತ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಪ್ರಕಟ, ವಿವಿಧ ಕ್ಷೇತ್ರಗಳ 64 ಸಾಧಕರಿಗೆ ನವೆಂಬರ್ 1ರಂದು ಪುರಸ್ಕಾರ. ನೆರೆ ಸಂತ್ರಸ್ತರಿಗೆ ಆದ್ಯತೆ ಮೇಲೆ ಪರಿಹಾರ, ಮೂಲಸೌಕರ್ಯ ನಿರ್ಮಾಣಕ್ಕೆ ಒತ್ತು, ಡಾ ಸಿಎನ್ ಅಶ್ವಥನಾರಾಯಣ. ದೇಶದೆಲ್ಲೆಡೆ ದೀಪಾವಳಿ ಸಡಗರ ಸಂಭ್ರಮ, ಪರಿಸರ ಸ್ನೇಹಿ ಆಚರಣೆಗೆ ಒಲವು. ವಾರ್ತೆಗಳ ವಿವರ. ಒಂದು ದಿನದ ಅಧಿಕೃತ ಭೇಟಿಗಾಗಿ ಪ್ರಧಾನಿ ನರೇಂದ್ರ ಮೋದಿ ಈಗ ಸ್ವಲ್ಪ ಹೊತ್ತಿಗೆ ಮುನ್ನ ಸೌದಿ ಅರೇಬಿಯಾದ ರಿಯಾದ್ಗೆ ಪ್ರಯಾಣ ಬೆಳೆಸಿದರು. ಸೌದಿ ದೊರೆ ಸಲ್ಮಾನ್ ಬಿನ್ ಅಬ್ದುಲ್ ಅಜೀಜ್ ಆಲ್ ಸೌದ್ ಅವರ ಆಹ್ವಾನದ ಮೇರೆಗೆ ಪ್ರಧಾನಿ ರಿಯಾದ್ಗೆ ಪ್ರಯಾಣ ಬೆಳೆಸಿದ್ದು, ಈ ಭೇಟಿಯಿಂದ ಉಭಯ ದೇಶಗಳ ವ್ಯೂಹಾತ್ಮಕ ಪಾಲುದಾರಿಕೆ ಮತ್ತಷ್ಟು ಬಲಗೊಳ್ಳುವ ನಿರೀಕ್ಷೆ ಇದೆ. ಪ್ರಧಾನಿ ಭೇಟಿ ವೇಳೆ ನಾಗರಿಕ ವಿಮಾನಯಾನ, ರಕ್ಷಣೆ, ಮೂಲಸೌಕರ್ಯ, ಇಂಧನ ಸೇರಿದಂತೆ ವಿವಿಧ ವಲಯಗಳ 12 ಒಪ್ಪಂದಗಳಿಗೆ ಉಭಯ ದೇಶಗಳು ಅಂಕಿತ ಹಾಕುವ ಸಾಧ್ಯತೆಗಳಿವೆ. ವ್ಯೂಹಾತ್ಮಕ ಪಾಲುದಾರಿಕೆ ಮಂಡಳಿ ಸ್ಥಾಪನೆಗೆ ಸಂಬಂಧಿಸಿ ಒಪ್ಪಂದವೊಂದಕ್ಕೂ ಉಭಯ ದೇಶಗಳ ನಡುವೆ ಒಡಂಬಡಿಕೆ ಏರ್ಪಡಲಿದೆ. ಪ್ರಧಾನಿ ತಮ್ಮ ಭೇಟಿ ವೇಳೆ ಸೌದಿ ಅರೇಬಿಯಾದಲ್ಲಿ ರುಪೆ ಕಾರ್ಡ್ಗೆ ಚಾಲನೆ ನೀಡಲಿದ್ದು, ಇದರಿಂದ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರುವ ಭಾರತೀಯ ಸಮುದಾಯಕ್ಕೆ ಮಾತ್ರವಲ್ಲದೆ ಹಜ್ ಹಾಗೂ ಉಮ್ರಾ ಯಾತ್ರಾರ್ಥಿಗಳ ಪ್ರವಾಸಕ್ಕೆ ಸಹಕಾರಿಯಾಗಲಿದೆ. ಭಾರತ ರುಪೆ ಕಾರ್ಡ್ ಬಿಡುಗಡೆ ಮಾಡಿರುವ ಮಧ್ಯಪ್ರಾಚ್ಯ ರಾಷ್ಟಗಳ ಪೈಕಿ ಸೌದಿ ಅರೇಬಿಯಾ 3ನೇ ದೇಶವಾಗಿದೆ. ಪ್ರಧಾನಿ ಮೋದಿ ರಿಯಾದ್ನಲ್ಲಿ ನಡೆಯಲಿರುವ 3ನೇ ಆವೃತ್ತಿಯ ಭವಿಷ್ಯದ ಹೂಡಿಕೆ ಉಪಕ್ರಮ ವೇದಿಕೆಯಲ್ಲಿ ಪ್ರಧಾನ ಭಾಷಣ ಮಾಡಲಿದ್ದಾರೆ. ಈ ವೇದಿಕೆ ಮರಳುಗಾಡಿನ ದಾವೋಸ್ ಎಂದೇ ಹೆಸರಾಗಿದ್ದು, ಸೌದಿ ಅರೇಬಿಯಾವನ್ನು ಭವಿಷ್ಯದ ಹೂಡಿಕೆಯ ನೆಲೆಯನ್ನಾಗಿ ರೂಪುಗೊಳ್ಳಲು 2017ರಲ್ಲಿ ಈ ಉಪಕ್ರಮವನ್ನು ಆರಂಭಿಸಿದೆ. ಐರೋಪ್ಯ ಸಂಸತ್ ಸದಸ್ಯರ ನಿಯೋಗ ದೆಹಲಿಯಲ್ಲಿಂದು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿ ಮಾಡಿತು. ನಂತರ ನಿಯೋಗವನ್ನು ಉದ್ದೇಶಿಸಿ ಮಾತನಾಡಿದ ಪ್ರಧಾನಿ ಮೋದಿ, ಭಯೋತ್ಪಾದನೆಯನ್ನು ಬೆಂಬಲಿಸುವ ಅಥವಾ ಪ್ರಾಯೋಜಿಸುವ ಎಲ್ಲರ ವಿರುದ್ಧ ತುರ್ತು ಕ್ರಮ ಕೈಗೊಳ್ಳಬೇಕು, ಭಯೋತ್ಪಾದನೆಯನ್ನು ರಾಷ್ಟೀಯ ನೀತಿಯನ್ನಾಗಿಸಿಕೊಂಡಿರುವ ರಾಷ್ಟಗಳ ವಿರುದ್ಧ ಕಠಿಣ ಕ್ರಮ ಜಾರಿಗೊಳಿಸಬೇಕು, ಈ ನಿಟ್ಟಿನಲ್ಲಿ ಐರೋಪ್ಯ ಸಂಸತ್ತಿನ ಸಹಕಾರ ಅತ್ಯಂತ ಅಗತ್ಯವಾಗಿದೆ ಎಂದು ಹೇಳಿದರು. ನ್ಯಾಯಯುತ ಹಾಗೂ ಸಮತೋಲಿತ ದ್ವಿಪಕ್ಷೀಯ ವ್ಯಾಪಾರ ಮತ್ತು ಹೂಡಿಕೆ ಒಪ್ಪಂದ ತಮ್ಮ ಸರ್ಕಾರದ ಆದ್ಯತೆಯಾಗಿದೆ ಎಂದು ಪ್ರಧಾನಿ ಈ ಸಂದರ್ಭದಲ್ಲಿ ಪ್ರತಿಪಾದಿಸಿದರು. ದೇಶದಲ್ಲಿ ಉದ್ಯಮ ಚಟುವಟಿಕೆ ಆರಂಭಿಸುವುದನ್ನು ಸರಳಗೊಳಿಸಲು ತಮ್ಮ ಸರ್ಕಾರ ಹಲವು ಸುಧಾರಣೆಗಳನ್ನು ಜಾರಿಗೊಳಿಸಿದ್ದು, ಇದರೊಂದಿಗೆ ಭಾರತ ಉದ್ಯಮ ವಹಿವಾಟು ಸುಲಭವಾಗಿ ಆರಂಭಿಸಬಹುದಾದ ಶ್ರೇಯಾಂಕ ಪಟ್ಟಿಯಲ್ಲಿ 63ನೇ ಸ್ಥಾನಕ್ಕೆ ಏರಿದೆ ಎಂದು ನಿಯೋಗಕ್ಕೆ ವಿವರಿಸಿದರು. ಐರೋಪ್ಯ ಸಂಸತ್ ಸದಸ್ಯರ ನಿಯೋಗ ನಾಳೆ ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡುವ ಕಾರ್ಯಕ್ರಮ ನಿಗದಿಯಾಗಿದೆ. All those who support or sponsor terrorists or support such activities and organizations or use terrorism as a state policy, there should be zero tolerance for terrorism. Our relationship with the European Union is based on shared interests and common commitment to democratic values. India attaches the highest importance to her relations with European Union. Our strategic partnership is even more important in today's testing times. EU is India's largest trade partner and source of foreign direct investment. Early conclusion of a fair and balanced BTIA is a priority for my government. The tenure of the new European Council
and the commission will be almost co-terminus with my government. I look forward to fruitful interaction with the new EU leadership. ಸೆಪ್ಟೆಂಬರ್ ತಿಂಗಳ ಅಂತ್ಯದ ವೇಳೆಗೆ ಸಕಾಲ ಯೋಜನೆಯಡಿ ಸ್ವೀಕರಿಸಿದ ಅರ್ಜಿಗಳ ಪೈಕಿ 20 ಕೋಟಿಗೂ ಅಧಿಕ ಅರ್ಜಿಗಳು ವಿಲೇವಾರಿಯಾಗಿವೆ ಎಂದು ಪ್ರಾಥಮಿಕ ಮತ್ತು ಪ್ರೌಢಶಿಕ್ಷಣ ಸಚಿವ ಎಸ್ ಸುರೇಶ್ ಕುಮಾರ್ ಬೆಂಗಳೂರಿನಲ್ಲಿಂದು ತಿಳಿಸಿದ್ದಾರೆ. ಮೊದಲಿಗೆ ಚಿತ್ರದುರ್ಗ, ಪುತ್ತೂರು, ಧಾರವಾಡ ಮತ್ತು ಔರಾದ ತಾಲೂಕುಗಳಲ್ಲಿ ಸಕಾಲ ಯೋಜನೆ ಸ್ಥಾಪಿಸಿದ ನಂತರ ರಾಜ್ಯಾದ್ಯಂತ ಸ್ಥಾಪಿಸಲಾಯಿತು. 1033 ಸೇವೆಗಳನ್ನು ಸಕಾಲ ಯೋಜನೆ ವ್ಯಾಪ್ತಿಗೆ ತರಲಾಗಿದ್ದು ಇದುವರೆಗೂ 20,62,447 ಅರ್ಜಿಗಳನ್ನು ವಿಲೇವಾರಿ ಮಾಡಲಾಗಿದೆ ಎಂದು ಹೇಳಿದರು. ಎಲ್ಲ ಜಿಲ್ಲೆಗಳಲ್ಲಿ ಅರ್ಜಿಗಳನ್ನು ಸ್ವೀಕರಿಸಿದ ನಂತರ ಮೌಲ್ಯಮಾಪನ ಮಾಡಲಾಗಿದ್ದು ಈ ಯೋಜನೆ ಅನುಷ್ಠಾನಗೊಳಿಸುವಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮೊದಲ ಸ್ಥಾನ ಪಡೆದುಕೊಂಡಿದೆ, ಹಾಸನ ಎರಡನೇ ಸ್ಥಾನ ಹಾಗೂ ಶಿವಮೊಗ್ಗ ಜಿಲ್ಲೆ ಮೂರನೇ ಸ್ಥಾನ ಪಡೆದುಕೊಂಡಿದೆ ಎಂದರು. ಬೆಂಗಳೂರು ನಗರ ಜಿಲ್ಲೆ, ಬಾಗಲಕೋಟೆ ಹಾಗೂ ಬೀದರ್ ಜಿಲ್ಲೆ ಕೊನೆಯ 3 ಸ್ಥಾನಗಳನ್ನು ಕ್ರಮವಾಗಿ ಪಡೆದಿದೆ. ಸಕಾಲ ಅರ್ಜಿಗಳನ್ನು ಸ್ವೀಕರಿಸಲು ಬೆಂಗಳೂರು ನಗರ ಜಿಲ್ಲೆ ಹಿಂದುಳಿದಿರುವ ಬಗ್ಗೆ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು. ಅದೇ ರೀತಿ ಚಿಕ್ಕಬಳ್ಳಾಪುರ ತಾಲೂಕು ಮೊದಲ ಸ್ಥಾನ ಗಳಿಸಿದರೆ ಧಾರವಾಡ ಜಿಲ್ಲೆಯ ಕಲಘಟಕಿ ತಾಲೂಕು ಹಾಗೂ ಶಿವಮೊಗ್ಗ ತಾಲೂಕು ಕ್ರಮವಾಗಿ 2 ಮತ್ತು 3ನೇ ಸ್ಥಾನ ಗಳಿಸಿದೆ ಎಂದರು. ಕರ್ನಾಟಕದ ಸಕಾಲ ಯೋಜನೆ ಬಗ್ಗೆ ಪ್ರಧಾನಮಂತ್ರಿಯವರು ಗಂಭೀರವಾಗಿ ಪರಿಗಣಿಸಿದ್ದು ಈ ಪದ್ಧತಿಯನ್ನು ರಾಷ್ಟ್ರಾದ್ಯಂತ ಜಾರಿಗೆ ತರಲು ಚಿಂತನೆ ನಡೆಸಿದ್ದಾರೆ ಎಂದು ಸುರೇಶ್ ಕುಮಾರ್ ತಿಳಿಸಿದರು. ಮೂರನೇ ಸ್ಥಾನವನ್ನ ಶಿವಮೊಗ್ಗ ಜಿಲ್ಲೆ, ಅದೇ ತರ ನಾವು ಕೊನೆಯ 3 ಜಿಲ್ಲೆಗಳು ಯಾವುದು ಅಂತ ಕೂಡ ಹೇಳಬೇಕು, ಅದು ನಮ್ಮ ಕರ್ತವ್ಯ. ಸೊ 30ನೇ ಜಿಲ್ಲೆ, ನನಗೆ ಬಹಳ ಬೇಸರ ಆಗತ್ತೆ ಆ ನಗರದವನಾಗಿ, ಬೆಂಗಳೂರು ನಗರ. 29ನೇದು ಬಾಗಲಕೋಟೆ, 28ನೇದು ಬೀದರ್. ಆ ಬೆಂಗಳೂರು ನಗರದವ್ರಿಗೆ ಒಂದು ಅವಕಾಶ ಇದೆ, ಇನ್ನು ಅದಕ್ಕಿಂತ ಅವರು ಕೆಳಗಡೆ ಹೋಗಕ್ಕಾಗಲ್ಲ, ಇನ್ನೇನಿದ್ರು ಕೂಡ ಮೇಲೆ ಬರಬೇಕು ಅವರು. ಸೊ ಅದಕ್ಕೋಸ್ಕರ ಬೆಂಗಳೂರು ನಗರ ಜಿಲ್ಲೆದು ನಾವೊಂದು ರಿವ್ಯೂ ಮಾಡಿದ್ದೀವಿ. ರಿವ್ಯೂ ಮಾಡಿ ಎಲ್ಲೆಲ್ಲಿ ಅವರು ಎಡುತ್ತಾ ಇದ್ದಾರೆ, ಯಾವ ಥರ ಕ್ರಮ ತಗೊಳ್ಬೇಕು ಅಂತಲೂ ಕೂಡ ನಾವು ಸೂಚನೆ ಕೊಟ್ಟಿದ್ದೀವಿ. ಸೆಪ್ಟೆಂಬರ್ 19ರಲ್ಲಿ ಯಾವ ತಾಲೂಕುಗಳು ಮೊದಲನೇ 3 ಸ್ಥಾನ ಪಡೆದಿವೆ ಅಂತ, ಇದು ಜಿಲ್ಲೆ ಆಯಿತು, ತಾಲೂಕುಗಳು ಮೊದಲನೇ ಸ್ಥಾನವನ್ನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ತಾಲೂಕು ಮೊದಲನೇ ಸ್ಥಾನವನ್ನ ಪಡೆದಿವೆ. ಆ ತಹಸೀಲ್ದಾರ್ ಮತ್ತೆ ಡಿಸಿ ಅವರು ಇಲ್ಲಿದ್ದಾರೆ. ಎರಡನೇ ಸ್ಥಾನವನ್ನ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕು ಎರಡನೇ ಸ್ಥಾನ ಪಡೆದಿದೆ. ಮೂರನೇ ಸ್ಥಾನ ಶಿವಮೊಗ್ಗ ಜಿಲ್ಲೆಯ ಶಿವಮೊಗ್ಗ ತಾಲೂಕು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 64 ಮಂದಿ ಸಾಧಕರನ್ನು ಈ ಸಾಲಿನ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಖಾತೆ ಸಚಿವ ಸಿಟಿ ರವಿ ಚಿಕ್ಕಮಗಳೂರಿನಲ್ಲಿಂದು ತಿಳಿಸಿದ್ದಾರೆ. ನವೆಂಬರ್ 1ರಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಬೆಂಗಳೂರಿನಲ್ಲಿ ನಡೆಯಲಿದ್ದು ಪ್ರಶಸ್ತಿ 1 ಲಕ್ಷ ರೂಪಾಯಿ ನಗದು ಹಾಗೂ 25 ಗ್ರಾಂ ಚಿನ್ನ ಒಳಗೊಂಡಿರುತ್ತದೆ ಎಂದು ತಿಳಿಸಿದರು. ಪ್ರಶಸ್ತಿಗೆ ಆಯ್ಕೆಯಾದವರಲ್ಲಿ ರಂಗಭೂಮಿ ಕಲಾವಿದೆ ಭಾರ್ಗವಿ ನಾರಾಯಣ್ ಸೇರಿದಂತೆ ಆ ವಲಯಕ್ಕೆ ಸೇರಿದ 5ರನ್ನು ಪುರಸ್ಕರಿಸಲಾಗುತ್ತಿದೆ. ಸಾಹಿತ್ಯ ಕ್ಷೇತ್ರದಲ್ಲಿ ಡಾ ಸರಸ್ವತಿ ಚಿಮ್ಮಲಗಿ, ಮಂಜಪ್ಪ ಶೆಟ್ಟಿ ಮಸಗಲಿ, ಸಂಗೀತ ಕ್ಷೇತ್ರದಲ್ಲಿ ಡಾ ಮುದ್ದು ಮೋಹನ, ಶ್ರೀನಿವಾಸ ಉಡುಪ, ಜಾನಪದದಲ್ಲಿ ನೀಲಗಾರರು ದೊಡ್ಡಗವಿ ಬಸಪ್ಪ, ಮಂಟೇಸ್ವಾಮಿ ಪರಂಪರೆ, ಉಸ್ಮಾನ್ ಸಾಬ್ ಖಾದರ್ ಸಾಬ್, ಕೆಆರ್ ಹೊಸಲಯ್ಯ, ಶಿಲ್ಪಕಲೆಯಲ್ಲಿ ವಿವಿ ದೇಶಪಾಂಡೆ, ಕೆ ಜ್ಞಾನೇಶ್ವರ ಅವರು ಭಾಜನರಾಗಿದ್ದಾರೆ ಎಂದು ಸಿಟಿ ರವಿ ವಿವರ ನೀಡಿದರು. ಚಿತ್ರಕಲೆಯಲ್ಲಿ ಯು ರಮೇಶ್ ರಾವ್, ಮೋಹನ್ ಸಿತನೂರು, ಕ್ರೀಡಾವಲಯದಲ್ಲಿ ವಿಶ್ವನಾಥ್ ಭಾಸ್ಕರ್ ಗಾಣಿಗ, ನಂದಿತಾ ನಾಗನಗೌಡರ್, ಯೋಗದಲ್ಲಿ ಶ್ರೀಮತಿ ವನಿತಕ್ಕ, ಕುಮಾರಿ ಖುಷಿ, ಯಕ್ಷಗಾನ ವಿಭಾಗದಲ್ಲಿ ಶ್ರೀಧರ ಭಂಡಾರಿ ಪುತ್ತೂರು ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ ಎಂದರು. ಬಯಲಾಟದಲ್ಲಿ ವೈ ಮಲ್ಲಪ್ಪ ಗವಾಯಿ, ಚಲನಚಿತ್ರ ವಿಭಾಗದಲ್ಲಿ ಶೈಲಶ್ರೀ, ಕಿರುತೆರೆಯಲ್ಲಿ ಜಯಕುಮಾರ ಕೊಡಗನೂರ, ಶಿಕ್ಷಣ ವಲಯದಲ್ಲಿ ಗುರುರಾಜ ಕರ್ಜಗಿ ಸೇರಿದಂತೆ 64 ಜನರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುವುದು ಎಂದು ಸಚಿವ ಸಿಟಿ ರವಿ ತಿಳಿಸಿದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾದವರನ್ನ ಆಯ್ಕೆ ಮಾಡಿದೆ. ಅದರಲ್ಲಿ ನಾವು
ಸಾಹಿತ್ಯ ಕ್ಷೇತ್ರದಿಂದ 4 ಜನರನ್ನ, ರಂಗಭೂಮಿ ಕ್ಷೇತ್ರದಿಂದ 6 ಜನರನ್ನ, ಸಂಗೀತ ಕ್ಷೇತ್ರದಿಂದ 4 ಜನರನ್ನ, ಜಾನಪದ ಕ್ಷೇತ್ರದಿಂದ 6 ಜನರನ್ನ, ಶಿಲ್ಪಕಲೆ ಮತ್ತು ಚಿತ್ರಕಲೆ ತಲಾ 2, ಕ್ರೀಡೆ 3, ಯೋಗ 2, ಯಕ್ಷಗಾನ 1, ಬಯಲಾಟ 1, ಚಲನಚಿತ್ರ 1, ಕಿರುತೆರೆ 1, ಶಿಕ್ಷಣ ಕ್ಷೇತ್ರದಿಂದ 4 ಜನ, ಸಂಕೀರ್ಣ ಕ್ಷೇತ್ರದಿಂದ 6 ಜನ, ಪತ್ರಿಕೋದ್ಯಮ 1, ಸಹಕಾರ 1, ಸಮಾಜ ಸೇವೆ 2, ಕೃಷಿ 2, ಪರಿಸರ 2. ರಾಜ್ಯ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಡಿಆರ್ ಜಯರಾಮ್ ನೇತೃತ್ವದ ನಿಯೋಗ ಇಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರನ್ನು ಭೇಟಿ ಮಾಡಿ ಸಮಾಲೋಚನೆ ನಡೆಸಿತು. ನಿಯೋಗದಲ್ಲಿ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷ ಚಿನ್ನೇಗೌಡ, ಸಾರಾ ಗೋವಿಂದ್, ಕಾರ್ಯದರ್ಶಿ ಎನ್ಎಂ ಸುರೇಶ್ ಸೇರಿದಂತೆ ಮುಖ್ಯಮಂತ್ರಿ ಕಚೇರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಂತರ ರಾಕ್ಲೈನ್ ವೆಂಕಟೇಶ್, ಡಾ ರಾಜ್ಕುಮಾರ್ ಪ್ರತಿಷ್ಠಾನ ಒಂದು ಪ್ರವಾಸಿ ಕೇಂದ್ರವಾಗಿದ್ದು, ಪ್ರತಿಷ್ಠಾನಕ್ಕೆ ಅಂತಾರಾಷ್ಟೀಯ ಮಟ್ಟಕ್ಕೆ ಕೊಂಡೊಯ್ಯಲು ಅಗತ್ಯವಾದ ಸಂಪನ್ಮೂಲವನ್ನು ಬಿಡುಗಡೆ ಮಾಡಬೇಕು ಎಂದು ಒತ್ತಾಯಿಸಿರುವುದಾಗಿ ಹೇಳಿದರು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಹಿರಿಯ ಸಾಹಿತಿ ಡಾ ಚಂದ್ರಶೇಖರ ಕಂಬಾರ ವಿಧಾನಸೌಧದಲ್ಲಿಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರನ್ನು ಭೇಟಿ ಮಾಡಿ ಹಲವು ವಿಷಯಗಳ ಕುರಿತು ಚರ್ಚಿಸಿದರು. ಈ ವೇಳೆ ಅವರು ರಾಜ್ಯದ ನೆಲಜಲದ ವಿಚಾರಗಳು ಸೇರಿದಂತೆ ಕನ್ನಡ ಅನುಷ್ಠಾನದ ಕುರಿತು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿದರು ಎನ್ನಲಾಗಿದೆ. ಬೆಂಗಳೂರಿನ ಮಾಗಡಿ ರಸ್ತೆಯಲ್ಲಿರುವ ನಿರಾಶ್ರಿತರ ಕೇಂದ್ರಕ್ಕೆ ಸಮಾಜ ಕಲ್ಯಾಣ ಖಾತೆಯನ್ನು ಹೊಂದಿರುವ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಇಂದು ಭೇಟಿ ನೀಡಿ ನಿರಾಶ್ರಿತರ ಯೋಗಕ್ಷೇಮ ವಿಚಾರಿಸಿ ಅವರೊಂದಿಗೆ ಭೋಜನ ಸೇವಿಸಿದರು. ದೀಪಾವಳಿ ಹಬ್ಬದ ಅಂಗವಾಗಿ ಈ ಕೇಂದ್ರದಲ್ಲಿ ನಿರಾಶ್ರಿತರೊಂದಿಗೆ ಸಚಿವರು ಸಮಾಲೋಚನೆ ನಡೆಸಿ ಸಿಹಿ ಹಂಚಿದರು. ಬೆಂಗಳೂರು ಕೇಂದ್ರದಲ್ಲಿ 754 ವಿವಿಧ ರಾಜ್ಯಗಳಿಂದ ಬೆಂಗಳೂರಿಗೆ ಬಂದು ಭಿಕ್ಷಾಟನೆ ಮಾಡುತ್ತಿದ್ದರು. ಭಿಕ್ಷಾಟನೆ ಅಪರಾಧ ಕಾಯ್ದೆಯಡಿ ಅವರಿಗೆ ನಿರಾಶ್ರಿತ ಕೇಂದ್ರದಲ್ಲಿ ಪುನರ್ವಸತಿ ಕಲ್ಪಿಸಲಾಗುತ್ತಿದೆ ಎಂದರು. ಸುಮಾರು 80 ವರ್ಷಗಳಿಂದ ಈ ಕೇಂದ್ರ ಕಾರ್ಯನಿರ್ವಹಿಸುತ್ತಿದ್ದು, ನೊಂದವರಿಗೆ ಪುನರ್ವಸತಿ ಕಲ್ಪಿಸಲು ಸರ್ಕಾರ ಅನೇಕ ಯೋಜನೆಗಳನ್ನು ರೂಪಿಸಿದೆ ಎಂದರು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಿಂದ ಸಂಗ್ರಹವಾಗುವ ಸೆಸ್ನಿಂದ ಈ ಕೇಂದ್ರವನ್ನು ನಡೆಸಲಾಗುತ್ತಿದೆ ಎಂದರು. ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳ ಅಭಿವೃದ್ಧಿ ಕುರಿತು ಜಿಲ್ಲಾಡಳಿತದ ಜತೆ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವಥ್ ನಾರಾಯಣ್ ಇಂದು ಸಮಾಲೋಚನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ವಸ್ತು ಸಂಗ್ರಹಾಲಯ ಮತ್ತು ಅಗ್ನಿಮೋಕ್ಷ ಸ್ಥಳಕ್ಕೆ ಭೇಟಿ ನೀಡಿ ಪುಷ್ಪ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಮೋಕ್ಷಗುಂಡಂ ಉಪಸ್ಥಿತರಿದ್ದರು. ಬಳಿಕ ಅಶ್ವಥ್ ನಾರಾಯಣ್ ನೆರೆ ಹಾವಳಿಯಿಂದ ಹಾನಿಗೀಡಾದ ಪ್ರದೇಶಗಳಲ್ಲಿ ಎಲ್ಲ ಸಂಪನ್ಮೂಲ ಬಳಸಿ ಸಂತ್ರಸ್ತರಿಗೆ ನೆರವು ನೀಡಲಾಗುತ್ತಿದೆ, ಮನೆ, ರಸ್ತೆ, ಶಾಲೆ, ಆಸ್ಪತ್ರೆ ಪುನರ್ ನಿರ್ಮಾಣ ಕಾರ್ಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳಲಾಗಿದೆ ಎಂದು ಹೇಳಿದರು. ಖಜಾನೆ ಖಾಲಿಯಾಗಿದೆ ಎಂಬ ಆರೋಪಗಳನ್ನು ತಳ್ಳಿಹಾಕಿದ ಅವರು, ನಮ್ಮ ಮುಂದೆ ರೈತರ ಸಾಲ ಮನ್ನಾ ಹಾಗೂ ಅತಿವೃಷ್ಟಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದು ಸವಾಲಾಗಿ ಪರಿಣಮಿಸಿದೆ ಎಂದರು. ಪ್ರವಾಹದಿಂದ ಸಂತ್ರಸ್ತರಾಗಿರುವ ಹಾವೇರಿ ತಾಲೂಕಿನ ಹಂದಿಗನೂರ ಗ್ರಾಮಕ್ಕೆ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಇಂದು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಪ್ರವಾಹದಲ್ಲಿ ಕೊಚ್ಚಿ ಹೋದ ಪ್ರಶಾಂತ ಹಾಗೂ ಪರಮೇಶಪ್ಪ ಕಮ್ಮಾರ ಅವರ ನಿವಾಸಗಳಿಗೆ ಭೇಟಿ ನೀಡಿ ಎರಡೂ ಕುಟುಂಬಕ್ಕೆ ಪಕ್ಷದ ವತಿಯಿಂದ ತಲಾ 50,000 ರೂಪಾಯಿ ಪರಿಹಾರ ನೀಡಿದರು. ಬಳಿಕ ಪ್ರತಿ ಬಾರಿ ಮಳೆಗಾಲದಲ್ಲಿ ಹಾವೇರಿ ಜಿಲ್ಲೆಯ ಹಲವು ಗ್ರಾಮಗಳು ಪ್ರವಾಹಕ್ಕೆ ಸಿಲುಕಿ ಹಾನಿಗೀಡಾಗುವುದು ಸಾಮಾನ್ಯವಾಗಿದೆ, ಆದ್ದರಿಂದ ಮನೆ ಮಠ ಕಳೆದುಕೊಂಡವರಿಗೆ ಶಾಶ್ವತ ಪರಿಹಾರ ಕಲ್ಪಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ನೆರೆ ಹಾವಳಿಯಿಂದ ಅಪಾರ ಪ್ರಮಾಣದಲ್ಲಿ ಬೆಳೆ ನಷ್ಟವಾಗಿದೆ, ಎನ್ಡಿಆರ್ಎಫ್ನ ಆಧಾರದ ಮೇಲೆ ಪರಿಹಾರ ಹಣ ಬಿಡುಗಡೆ ಮಾಡಿದರೆ ಪ್ರಯೋಜನವಾಗುವುದಿಲ್ಲ, ರೈತರ ಜೀವನಕ್ಕೆ ಅನುಗುಣವಾಗಿ ಬೆಳೆ ಪರಿಹಾರ ಮೊತ್ತವನ್ನು ನೀಡಬೇಕು ಎಂದು ಆಗ್ರಹಿಸಿದರು. ಎಲ್ಲಾ ಭಾಗದಲ್ಲೂ ಇರತಕ್ಕಂಥದ್ದು ಒಂದೇ ರೀತಿಯ ಜನರ ಒಂದು ಭಾವನೆಗಳು. ಇವತ್ತು ಮನೆಗಳು ಬಿದ್ದಿರತಕ್ಕಂಥದ್ದಕ್ಕೆ, ಏಕೆಂದರೆ ಇಲ್ಲಿ ನಷ್ಟ ಆಗಿರ್ತಕ್ಕಂಥದ್ದು ಕೆಲವು ಹಳ್ಳಿಗಳು ಜಲಾವೃತವಾಗಿ ಮನೆಗಳು ಬಿದ್ದಿರತಕ್ಕಂಥದ್ದು ಒಂದು ಭಾಗ. ಸರ್ಕಾರದ ಹಲವಾರು ಕಟ್ಟಡಗಳು, ಅದು ಸರ್ಕಾರಿ ಶಾಲೆಗಳಿರ್ಬೋದು, ಆಸ್ಪತ್ರೆಗಳಿರ್ಬೋದು, ಮತ್ತು ರಸ್ತೆಗಳು, ಸೇತುವೆಗಳು ದೊಡ್ಡ ಮಟ್ಟದಲ್ಲಿ ಇವತ್ತು ನಷ್ಟ ಆಗಿರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ರೈತರ ಬೆಳೆ ಹಾನಿ, ರೈತರು ಬೆಳೆದಿರ್ತಕ್ಕಂಥ
ಬೆಳೆಯ ಹಾನಿಯ ಪ್ರಮಾಣವೂ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಆಗಿರ್ತಕ್ಕಂಥದ್ದು. ಈ 5 ಲಕ್ಷ ರೂಪಾಯಿಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಮೊದಲನೇ ಕಂತಲ್ಲಿ 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಆ 1 ಲಕ್ಷ ಕೊಡ್ತಕ್ಕಂಥದ್ರ ಮುಖಾಂತರ ಚಾಲನೆಯನ್ನು ಕೊಡ್ತೀರಿ, ಅದು ಎಷ್ಟರ ಮಟ್ಟಿಗೆ ಸಮರ್ಪಕವಾಗಿ ಕೆಲಸ ಆಗ್ತದೆ ಅಂತಕ್ಕಂಥದ್ದು, ಸಂಪೂರ್ಣವಾಗಿ ಒಂದು ಮನೆ ಕಟ್ಟಲಿಕ್ಕೆ ಕೇರೆ GPS ಅಳವಡಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಮೊದಲನೇ ಹಂತಲ್ಲಿ ಕೊಟ್ಟಂಥ ಹಣ ಖರ್ಚು ಮಾಡಿದ ನಂತರ 2ನೇ ಕಂತನ್ನು ಬಿಡುಗಡೆ ಮಾಡ್ತೀವಿ ಅಂತಕ್ಕಂಥ ಒಂದು ತೀರ್ಮಾನ ಏನು ಮಾಡಿದ್ದಾರೆ. ಇದು ಆ ಒಂದು ಸಂಕಷ್ಟಕ್ಕೊಳಗಾಗಿರ್ತಕ್ಕಂಥವರಿಗೆ ಸಂಪೂರ್ಣವಾದಂಥ ಒಂದು ಶಾಶ್ವತವಂಥ ಪರಿಹಾರ ದೊರಕೋದಕ್ಕಿಂತ ಹೆಚ್ಚಾಗಿ ಮಧ್ಯದಲ್ಲಿ ಹಲವಾರು ರೀತಿ ಸೋರಿಕೆ ಆಗ್ತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ಆಗ್ತದೆ. ಕೇಂದ್ರ ವಿಚಕ್ಷಣ ಆಯೋಗ ಇಂದಿನಿಂದ ನವೆಂಬರ್ 2ರವರೆಗೆ ದೇಶಾದ್ಯಂತ ಜಾಗೃತಿ ಸಪ್ತಾಹವನ್ನು ಹಮ್ಮಿಕೊಂಡಿದೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ದೇಶವನ್ನು ಮತ್ತಷ್ಟು ಸುಭದ್ರಗೊಳಿಸಲು ವಿಚಕ್ಷಣ ಆಯೋಗ ಪ್ರತಿ ವರ್ಷ ಜಾಗೃತಿ ಸಪ್ತಾಹವನ್ನು ಆಚರಿಸುತ್ತಿದೆ. ಸಮಗ್ರತೆ ಜೀವನ ವಿಧಾನ ಎಂಬುದು ಈ ವರ್ಷದ ಘೋಷವಾಕ್ಯವಾಗಿದೆ. ಜಾಗೃತಿ ಸಪ್ತಾಹದ ಅಂಗವಾಗಿ ಕೇಂದ್ರ ವಿಚಕ್ಷಣ ಆಯುಕ್ತ ಶರತ್ ಕುಮಾರ್ ತಮ್ಮ ಕಾರ್ಯಾಲಯದ ಅಧಿಕಾರಿ ಸಿಬ್ಬಂದಿಗಳಿಗೆ ರುಜುತ್ವ ಪಾಲಿಸುವ ಕುರಿತು ಪ್ರಮಾಣವನ್ನು ಬೋಧಿಸಿದರು. ದೇಶದಲ್ಲಿ ರುಜುತ್ವವನ್ನು ಬಲಪಡಿಸುವ ಜತೆಗೆ ಭ್ರಷ್ಟಾಚಾರ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಈ ಸಪ್ತಾಹದ ಉದ್ದೇಶವಾಗಿದೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ರ ಜನ್ಮದಿನವಾದ ಅಕ್ಟೋಬರ್ 31ರಂದು ರಾಷ್ಟ್ರೀಯ ಏಕತಾ ದಿನ ಆಚರಣೆಗೆ ದೆಹಲಿಯಲ್ಲಿ ಭರದ ಸಿದ್ಧತೆ ಆರಂಭವಾಗಿದೆ. ಮೇಜರ್ ಧ್ಯಾನ್ಚಂದ್ ರಾಷ್ಟೀಯ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಏಕತಾ ಓಟದಲ್ಲಿ ದೇಶದ ವಿವಿಧ ಜಿಲ್ಲೆಗಳ ಲಕ್ಷಾಂತರ ಜನರು ಭಾಗವಹಿಸಲಿದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹಸಿರು ನಿಶಾನೆ ತೋರಲಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅಂದು ಗುಜರಾತ್ನ ಕೆವಾಡಿಯಾಗೆ ತೆರಳಿ ಏಕತಾ ಪ್ರತಿಮೆಗೆ ಶ್ರದ್ದಾಂಜಲಿ ಸಲ್ಲಿಸಲಿದ್ದಾರೆ. ಪ್ರಧಾನಿ ಅವರು ಈ ಹಿಂದೆ ನಡೆಸಿಕೊಟ್ಟ ಮನ್ ಕಿ ಬಾತ್ನಲ್ಲಿ ಏಕತಾ ಓಟದ ಬಗ್ಗೆ ಪ್ರಸ್ತಾಪಿಸಿ ಯುವ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕೋರಿದ್ದರು. ನಿನ್ನೆ ಪ್ರಸಾರವಾದ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಲೋಹ ಪುರುಷ ಸರ್ದಾರ್ ವಲ್ಲಭಭಾಯ್ ಪಟೇಲ್ರ ಬಗ್ಗೆ ಪ್ರಸ್ತಾಪಿಸಿ ಸೂಕ್ಷ್ಮಾತಿಸೂಕ್ಷ್ಮ ವಿಚಾರಗಳನ್ನು ಆಳವಾಗಿ ಅವಲೋಕಿಸುತ್ತಿದ್ದ ಪಟೇಲರು ದೇಶವನ್ನು ಏಕತೆಯ ಸೂತ್ರದಲ್ಲಿ ಜೋಡಿಸಿದ ಮಹಾನ್ ನಾಯಕ, ಮ್ಯಾನ್ ಆಫ್ ಡೀಟೇಲ್ ಎಂದು ಬಣ್ಣಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ತನ್ನ ವಾಯುಮಾರ್ಗ ಬಳಕೆಗೆ ನಿಷೇಧ ವಿಧಿಸಿರುವ ನೆರೆಯ ಪಾಕಿಸ್ತಾನದ ಕ್ರಮವನ್ನು ಭಾರತ ಅಂತಾರಾಷ್ಟೀಯ ನಾಗರಿಕ ವಿಮಾನ ಸಂಸ್ಥೆಯಲ್ಲಿ ಪ್ರಶ್ನಿಸಲು ನಿರ್ಧರಿಸಿದೆ. ಅಂತಾರಾಷ್ಟೀಯ ನಾಗರಿಕ ವಿಮಾನ ಸಂಸ್ಥೆಯ ಮಾರ್ಗಸೂಚಿಗಳಂತೆ ಗಣ್ಯ ವ್ಯಕ್ತಿಗಳಿಗೆ ಯಾವುದೇ ದೇಶ ತನ್ನ ವಾಯು ಪ್ರದೇಶ ಬಳಸಲು ಅವಕಾಶ ನೀಡುವುದು ಕಡ್ಡಾಯವಾಗಿದೆ. ಆದರೆ ಸೌದಿ ಅರೇಬಿಯಾಕ್ಕೆ ತೆರಳುವ ಸಲುವಾಗಿ ಪಾಕಿಸ್ತಾನದ ವಾಯು ಪ್ರದೇಶ ಬಳಕೆಗೆ ಅನುಮತಿ ನೀಡಬೇಕು ಎಂದು ಭಾರತ ಸರ್ಕಾರದ ಕೋರಿಕೆಯನ್ನು ಪಾಕಿಸ್ತಾನ ತಿರಸ್ಕರಿಸಿತ್ತು. ಪಾಕಿಸ್ತಾನದ ಈ ನಿರ್ಧಾರದ ಬಗ್ಗೆ ಭಾರತ ತೀವ್ರ ಬೇಸರ ವ್ಯಕ್ತಪಡಿಸಿದ್ದು ಪಾಕಿಸ್ತಾನ ತನ್ನ ಹಳೆ ಚಾಳಿ ಮುಂದುವರೆಸಿದ್ದು ಏಕಪಕ್ಷೀಯ ನಿರ್ಧಾರ ತಾಳುತ್ತಿದೆ ಎಂದು ಆಕ್ಷೇಪಿಸಿದೆ. ಪಾಕಿಸ್ತಾನದ ನಿರ್ಧಾರ ಅಂತಾರಾಷ್ಟೀಯ ನಾಗರಿಕ ವಿಮಾನ ಸಂಸ್ಥೆಯ ನಿಯಮಗಳನ್ನು ಗಾಳಿಗೆ ತೂರಿದೆ ಎಂದು ಮೂಲಗಳು ತಿಳಿಸಿವೆ. ಮಹಾರಾಷ್ಟ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ರಾಜ್ಯಪಾಲ ಭಗತ್ ಸಿಂಗ್ ಕೋಶಿಯಾರಿ ಅವರನ್ನು ಮುಂಬೈನಲ್ಲಿ ಇಂದು ಭೇಟಿ ಮಾಡಿ ದೀಪಾವಳಿ ಶುಭಾಶಯ ಕೋರಿದರು. ಈ ನಡುವೆ ರಾಜ್ಯದಲ್ಲಿ ನೂತನ ಸರ್ಕಾರ ರಚನೆ ಪ್ರಕ್ರಿಯೆಗಳು ಚುರುಕುಗೊಂಡಿವೆ. ಬಿಜೆಪಿ ಶಿವಸೇನಾ ಮೈತ್ರಿಕೂಟ ಚುನಾವಣೆಯಲ್ಲಿ ಬಹುಮತ ಪಡೆದುಕೊಂಡಿದ್ದು 288 ಸದಸ್ಯ ಬಲದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 105, ಶಿವಸೇನೆ 56 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಬಿಜೆಪಿ ತನ್ನ ನೂತನ ಶಾಸಕರ ಸಭೆಯನ್ನು ಇದೇ 30ರಂದು ನಡೆಸಲಿದ್ದು ಸಭೆಯ ನಂತರ ಮುಂದಿನ ಕ್ರಮಗಳ ಕುರಿತು ಪ್ರಕಟಿಸುವ ಸಾಧ್ಯತೆ ಇದೆ.
ದೇಶಾದ್ಯಂತ ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಸಡಗರ ಮನೆ ಮಾಡಿದೆ. ಅತಿ ಹೆಚ್ಚು ಶಬ್ದ ಮಾಡುವ ಪಟಾಕಿಗಳನ್ನು ಸಿಡಿಸದಂತೆ ಸುಪ್ರೀಂಕೋರ್ಟ್ ಆದೇಶಿಸಿರುವ ಹಿನ್ನೆಲೆಯಲ್ಲಿ ಪಟಾಕಿಗಳ ಸದ್ದು ಕೊಂಚ ಕಡಿಮೆಯಾದಂತೆ ಕಂಡುಬಂದಿದೆ. ಪಂಜಾಬ್ನ ಅಮೃತಸರ ಸ್ವರ್ಣ ಮಂದಿರ ವಿದ್ಯುತ್ ಬಣ್ಣ ಬಣ್ಣದ ದೀಪಗಳಿಂದ ಜಗಮಗಿಸುತ್ತಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ದೀಪಾವಳಿಯು ದುಷ್ಟಶಕ್ತಿಗಳ ಮೇಲಿನ ಜಯದ ಸಂಕೇತವಾಗಿದ್ದು ಶ್ರೀರಾಮಚಂದ್ರ ರಾವಣನ ಮೇಲೆ ವಿಜಯ ಸಾಧಿಸಿ ಅಯೋಧ್ಯೆಗೆ ಮರಳಿದ್ದು ಇದೇ ಸಂದರ್ಭದಲ್ಲಿ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ನಡುವೆ ದೀಪಾವಳಿ ಆರಂಭವಾದ ಒಂದೇ ದಿನದಲ್ಲಿ ದೆಹಲಿಯಲ್ಲಿ ಸೋಮವಾರ ದಟ್ಟ ಹೊಗೆ ಆವರಿಸಿಕೊಂಡಿದೆ. ಮೊದಲೇ ತೀವ್ರ ವಾಯು ಮಾಲಿನ್ಯ ಎದುರಿಸುತ್ತಿರುವ ರಾಷ್ಟ ರಾಜಧಾನಿ ಇದೀಗ ಪಟಾಕಿಗಳ ಹೊಗೆಯಿಂದ ಮತ್ತಷ್ಟು ಗಂಭೀರ ಸ್ಥಿತಿ ತಲುಪಿದೆ. ಬೆಳಕಿನ ಹಬ್ಬ ದೀಪಾವಳಿಯ ಸಂಭ್ರಮ ಮಂಗಳೂರಿನಲ್ಲೂ ಕಳೆಗಟ್ಟಿದ್ದು ಹಬ್ಬದ ಮೊದಲ ದಿನವಾದ ನಿನ್ನೆ ನರಕ ಚತುರ್ದಶಿ ಆಚರಿಸಲಾಯಿತು. ಪ್ರಸಿದ್ಧ ಕುದ್ರೋಳಿ ದೇವಸ್ಥಾನದಲ್ಲಿ ದೀಪೋತ್ಸವ ಆಯೋಜಿಸಲಾಗಿದ್ದು ಸಾವಿರಾರು ದೀಪಗಳು ಎಲ್ಲರ ಕಣ್ಮನ ಸೆಳೆಯುವಂತಿದ್ದವು. ಸಾಂಪ್ರದಾಯಿಕ ದೀಪಾವಳಿಯ ಸೊಬಗನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ದೇವಸ್ಥಾನದ ಆವರಣದಲ್ಲಿ ಗೂಡು ದೀಪ ರಚನೆ ಸ್ಪರ್ಧೆಯನ್ನು ಸಹ ಆಯೋಜಿಸಲಾಗಿತ್ತು. ಗೂಡು ದೀಪ ರಚನೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ವಿಠಲ್ ಭಟ್ ಅಡಿಕೆ ಮರದ ಹಾಳೆ ಮತ್ತು ಅಡಿಕೆಗಳ ನೆರವಿನಿಂದ ಗೂಡು ದೀಪ ತಯಾರಿಸಿದ್ದು ಗಣಪತಿ ಆರಾಧನೆಯ ಗೂಡು ದೀಪಗಳು ಪರಿಸರ ಸ್ನೇಹಿಯಾಗಿದೆ ಎಂದರು. ಒಂದು ಚಿತ್ರಣ ಮತ್ತೆ ಗೋಕರ್ಣನಾಥೇಶ್ವರ ಹಾಗೂ ನಾಗದೇವರು. ಈ ನಾಗದೇವರು ಹೇಗೆ ಹಾಕಿದಂದ್ರೆ ಅಡಿಕೆ ತುಂಬಾ ಯೂಸ್ ಆಗೋದು ನಮ್ಮ ಈ ದೇವರುಗಳಿಗೆ ಮಾತ್ರ ಜಾಸ್ತಿ ಅಂದ್ರೆ ಅದರದ್ದು ಬಿಂಗಾರ ಅದೆಲ್ಲ ಯೂಸ್ ಆಗೋದು ಈ ದೇವ ಈ ಯಾವುದು ಹಾಳೆಯಿಂದ ಮಾಡಿದ್ದೇವಲ್ಲ ಮತ್ತೆ ಬಿಂಗಾರ ಈ ಎರಡು ಯೂಸ್ ಆಗೋದು ಅದಕ್ಕೆ ಜಾಸ್ತಿ. ಮಲೆನಾಡು ಭಾಗದ ಶಿವಮೊಗ್ಗ ಜಿಲ್ಲೆಯಲ್ಲಿನ ವಿಶಿಷ್ಟ ಸಂಪ್ರದಾಯಗಳಲ್ಲಿ ಅಂಟಿಗೆ ಪಿಂಟಿಗೆ ಕೂಡ ಬಂದು ಕಾರ್ತಿಕ ಮಾಸದ ಅಮಾವಾಸ್ಯೆಯಿಂದ 5 ದಿನಗಳ ಕಾಲ ದೀಪ ಹಿಡಿದು ಯುವಜನರು ಮತ್ತು ಹಿರಿಯರು ಮನೆ ಮನೆಗೆ ಸಾಗಿ ದೀಪ ಹಚ್ಚಿ ಆಚರಿಸುವ ಸಂಪ್ರದಾಯ ಇದಾಗಿದೆ. ಆರಂಭದಲ್ಲಿ ಊರಿನ ದೇವರಿಗೆ ಪೂಜೆ ಸಲ್ಲಿಸಿದ ಬಳಿಕ ಸಂಜೆಯಿಂದ ಮಾರನೇ ದಿನ ಬೆಳಗ್ಗೆಯವರೆಗೆ ಸಾಗುವ ಈ ತಂಡ ದೀಪ ಆರದಂತೆ ನೋಡಿಕೊಳ್ಳುತ್ತದೆ. ಈ ವೇಳೆ ಕಲಾವಿದರು ದೀಪದ ಮಹತ್ವವನ್ನು ಸಾರುವ ಪೌರಾಣಿಕ ಕಥನಗಳನ್ನು ಹಾಡುವ ಮೂಲಕ ರಾಮ ಕೃಷ್ಣ ಮುಂತಾದ ದೇವರ ಬಗೆಗಿನ ನಿಷ್ಠೆ ಮತ್ತು ಮಹತ್ವ ಸಾರುವುದರೊಂದಿಗೆ ಬಲೀಂದ್ರ ಚಕ್ರವರ್ತಿಯ ಗುಣಗಾನ ಮಾಡುತ್ತಾರೆ. ದೀಪಗಳನ್ನು ಹಿಡಿದು ಮನೆಗೆ ಬಂದ ತಂಡವನ್ನು ಜನರು ಸಂಭ್ರಮ ಸಡಗರದಿಂದ ಆಹ್ವಾನಿಸಿ ಜಾನಪದ ತಂಡಕ್ಕೆ ಸಿಹಿ ನೀಡಿ ಸತ್ಕರಿಸುವ ಆಚರಣೆಯೇ ಅಂಟಿಗೆ ಪಿಂಟಿಗೆಯಾಗಿದೆ. ಈ ಕುರಿತು ಶಿವಮೊಗ್ಗದಲ್ಲಿ ಡಿಡಿ ನ್ಯೂಸ್ನೊಂದಿಗೆ ಸ್ಥಳೀಯ ಎಂಎಂ ಸ್ವಾಮಿ, ಜಾನಪದ ಕಲೆ ಅಂಟಿಗೆ ಪಿಂಟಿಗೆ ಅಳಿವಿನಂಚಿನಲ್ಲಿದೆ, ಅದನ್ನು ಉಳಿಸಿ ಬೆಳೆಸುವ ಜೊತೆಗೆ ಯುವಜನರಿಗೆ ಪರಿಚಯ ಮಾಡಿಕೊಡುವ ಅಗತ್ಯವಿದೆ ಎಂದರು. ಒಂದು ಒಳ್ಳೆ ಉದ್ದೇಶ ಪರಿಚಯ ಆಗಲಿ ಅನ್ನೋ ಕಾರಣದಿಂದ ಜಾನಪದ ಪರಿಷತ್ ಇದೊಂದು ಒಳ್ಳೆ ಉತ್ತಮ ಕಾರ್ಯವನ್ನ ಮಾಡ್ತಾ ಇದೆ. ಈ ಅಂಟಿಗೆ ಪಂಟಿಗೆ ವಿಶ್ವ ಈ ಕಲೆಯನ್ನು ನೋಡಿ ಪ್ರೇರೇಪಿತಗೊಂಡಿದ್ದು ಮುಂದಿನ ವರ್ಷ ಈ ತಂಡದಲ್ಲಿ ತಾವು ಭಾಗವಹಿಸುವುದಾಗಿ ಹೇಳಿದರು. ಅಂಟಿಗೆ ಪಂಟಿಗೆ ಹೋಗ್ಬೇಕಂತ ಆಸೆ ಇದೆ. ಇವತ್ತು ಕರ್ನಾಟಕ ಜಾನಪದ ಪರಿಷತ್ನ ಅಧ್ಯಕ್ಷ ಮಂಜುನಾಥ್, ಜಿಲ್ಲೆಯಲ್ಲಿ ಪ್ರಾಚೀನ ಕಲೆಗಳನ್ನು ಉಳಿಸಿ ಬೆಳೆಸಲು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ನಮ್ಮ ಸಂಘಟನೆಗಳ ನೇತೃತ್ವದಲ್ಲಿ ಜನಪದ ಕಲೆಯ ಪ್ರದರ್ಶನ ಮತ್ತು ಅದನ್ನ ಕಲಿಯೋದಕ್ಕೆ ಪ್ರೇರಣೆ ಆಗುವ ರೀತಿಯ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪೊಲೀಸ್ ಇಲಾಖೆ ಹಾಗೂ ಖಾಸಗಿ ಶಾಲೆಯ ಸಹಭಾಗಿತ್ವದಲ್ಲಿ ಪಟಾಕಿ ಬಿಡಿ ದೀಪ ಹಚ್ಚಿ ಎಂಬ ಶೀರ್ಷಿಕೆಯಡಿ ಪಟಾಕಿ ಜಾಗೃತಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಪುಟ್ಟ ಮಕ್ಕಳು ತಮ್ಮ ಪೋಷಕರೊಂದಿಗೆ ಸಾರ್ವಜನಿಕರಿಗೆ ಮಣ್ಣಿನ ದೀಪಗಳನ್ನು ವಿತರಿಸಿ ಪಟಾಕಿಯಿಂದಾಗುವ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಮೂಡಿಸಿದರು. Thank you.
ಪಟಾಕಿ ಬದಲು ಗಿಡಗಳನ್ನು ನೆಡಿ ಎಂದು ಮನವಿ ಮಾಡಿದರು. ಪೊಲೀಸ್ ವೃತ್ತ ನಿರೀಕ್ಷಕ ರಾಜು ಜಾಗೃತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಡಿಡಿ ನ್ಯೂಸ್ನೊಂದಿಗೆ ಪಟಾಕಿ ಸಿಡಿಸುವುದರಿಂದ ಉಂಟಾಗುವ ಅಡ್ಡ ಪರಿಣಾಮಗಳ ಕುರಿತು ಮಕ್ಕಳಲ್ಲಿ ಅರಿವು ಮೂಡಿಸುವುದು ಇಂದಿನ ಅಗತ್ಯತೆ ಎಂದು ಅಭಿಪ್ರಾಯಪಟ್ಟರು. ಒಳ್ಳೆಯ ಕಾರ್ಯಕ್ರಮವನ್ನು ಎಳೆಯ ಮಕ್ಕಳಿಗೆ ಮನದಟ್ಟು ಮಾಡುವ ರೀತಿಯಲ್ಲಿ ಹೇಳಿ ಅವರ ಪೋಷಕರು ಕೂಡ ಮಾಡಿರುವಂಥದ್ದು ಅತ್ಯಂತ ಶ್ಲಾಘನೀಯ. ಇಂಥ ಕಾರ್ಯಕ್ರಮಗಳನ್ನ ಮುಂದುವರಿಸಿದ್ರೆ ಮನೆಯಲ್ಲೇ ನಾನು ಪಟಾಕಿ ಹಚ್ಚಲ್ಲ. ಹಲವು ಮಕ್ಕಳು ಇನ್ನು ಮುಂದೆ ಪಟಾಕಿ ಬಳಸುವುದಿಲ್ಲ, ಬದಲಿಗೆ ದೀಪ ಹಚ್ಚಿ ದೀಪಾವಳಿ ಆಚರಿಸುತ್ತೇವೆ ಎಂದರು. ಪಟಾಕಿ ಹೊಡೆಯಲ್ಲ, ನಾನು ದೀಪಾವಳಿ ಮಾಡ್ತೀನಿ. ಪಟಾಕಿ ಬೇಡ. ಪೋಷಕ ಭರತ್ ಮಕ್ಕಳ ಮೂಲಕ ಪೋಷಕರಿಗೆ ಅರಿವು ಮೂಡಿಸುತ್ತಿರುವುದು ಸಂತಸದ ವಿಷಯ ಎಂದರು. ಈಗಿನಿಂದಲೇ ಚಿಕ್ಕ ವಯಸ್ಸಿಂದಲೇ ಸ್ವಲ್ಪ ಕ್ರ್ಯಾಕರ್ಸ್ ಬಗ್ಗೆ ತಿಳುವಳಿಕೆ ಹೇಳ್ತಾ ಇದ್ದಾರೆ, ಅದು ಪೊಲ್ಯೂಷನ್ಸ್, ಏರ್ ಪೊಲ್ಯೂಷನ್ಸ್, ಸೌಂಡ್ ಪೊಲ್ಯೂಷನ್ಸ್ ಬಗ್ಗೆ ಈಗಿಂದಲೇ ಸ್ವಲ್ಪ ಮಕ್ಕಳಿಗೆ ತಿಳುವಳಿಕೆ ಹೇಳ್ತಾ ಇದ್ದಾರೆ. ಸೊ ಇದು ಒಂದು ಗುಡ್ ಬೆಳವಣಿಗೆ ಅನ್ಸುತ್ತೆ. ಬೆಂಗಳೂರಿನ ಮಿಂಟೋ ಕಣ್ಣಿನ ಆಸ್ಪತ್ರೆಯಲ್ಲಿ ಪಟಾಕಿ ಕಿಡಿ ತಗುಲಿ ಒಟ್ಟು 10 ಪ್ರಕರಣಗಳು ದಾಖಲಾಗಿವೆ ಎಂದು ಆಸ್ಪತ್ರೆಯ ಅಧೀಕ್ಷಕಿ ಡಾಕ್ಟರ್ ದಾಕ್ಷಾಯಣಿ ಇಂದು ತಿಳಿಸಿದ್ದಾರೆ. ಆಂಧ್ರಪ್ರದೇಶದ 6 ವರ್ಷದ ಬಾಲಕ ವೆಂಕಟೇಶ್ ಕಣ್ಣಿಗೆ ತೀವ್ರ ರೀತಿಯಲ್ಲಿ ಪೆಟ್ಟಾಗಿದ್ದು ಕಣ್ಣಿನ ಅಕ್ಷಿಪಟಲಕ್ಕೆ ಹಾನಿಯಾಗಿದೆ. ಆತನಿಗೆ ಶಸ್ತ್ರಚಿಕಿತ್ಸೆ ಮಾಡಿದ್ದೇವೆ, ಉಳಿದವರಿಗೆ ಹೊರ ರೋಗಿಗಳಾಗಿ ಚಿಕಿತ್ಸೆ ನೀಡಿ ಮನೆಗೆ ಕಳುಹಿಸಲಾಗಿದೆ ಎಂದರು. ಮತ್ತು ತೀವ್ರತೆ ಜಾಸ್ತಿಯಾಗಿ ಒಳಗಡೆ ರೆಟಿನಲ್ ಡಿಟ್ಯಾಚ್ಮೆಂಟ್ ಅಂತ ಹೇಳ್ತಾರೆ, ಅಂದರೆ ಅಕ್ಷಿಪಟ ಬಿಟ್ಟುಕೊಂಡಿರೋದು ಅದು. ಈಗ ಅದು ಇನ್ಪೇಷೆಂಟ್ ಆಗಿ ಘಾಟ್ ಅಡ್ಮಿಟೆಡ್ ದ ಪೇಷೆಂಟ್. ಮತ್ತು ಇವತ್ತು ಸರ್ಜರಿ ಮಾಡಿದ್ದೀವಿ. ಸೊ ಸರ್ಜರಿ ಆಗಿದೆ, ಪೇಷೆಂಟ್ ಈಸ್ ಆನ್ ದ ಬೆಡ್. ನೋಡಬೇಕು, ವಿಷನ್ ಮಾತ್ರ ತುಂಬ ಗ್ರೀವಿಯಸ್ ಇಂಜುರಿ ಇದೆ. ಸೊ ವಿಜುವಲ್ ಔಟ್ಕಮ್ನ ನಾವು ಮುಂದಕ್ಕೆ ನೋಡಬೇಕಾಗತ್ತೆ. ಡಿಡಿ ನ್ಯೂಸ್ನೊಂದಿಗೆ ಗಾಯಗೊಂಡ ಬಾಲಕನ ತಾಯಿ ದುರ್ಗಮ್ಮ ರಸ್ತೆಯಲ್ಲಿ ನಡೆದುಕೊಂಡು ಬರುವ ವೇಳೆ ಈ ಘಟನೆ ಸಂಭವಿಸಿತು ಎಂದು ಹೇಳಿದರು. ನಾವು ಕರ್ಕ ಬಂದ್ವಿ, ಅಲ್ಲಿ ಒಡ್ರ ಫಲ ನೋಡಿಸಿದ್ರೆ ಜೆಲ್ ಮಿಷಿನ್ ತಕೋದ್ವಿ. ಅಲ್ಲಿ ಆಗಲ್ಲಂದ್ರೆ ಮೀನಾಕ್ಷಿ ಟೆಂಪಲ್ಗೆ ಅಲ್ಲಿಗೆ ಹೋಗಂದ್ರೆ ಅಲ್ಲಿ ಆಗಲ್ಲಂದ್ರೆ ಇಲ್ಲಿ ಬರ್ತು ಕೊಟ್ಟು ಇಲ್ಲಿ ಬಂದ್ವಿ. ಮೇಡಮ್ ಡಾಕ್ಟರ್ ದಾಕ್ಷಾಯಣಿ, ದೀಪಾವಳಿ ಹಬ್ಬ ಮುಗಿಯುವವರೆಗೂ ತುರ್ತು ಔಷಧಿಗಳನ್ನು ಸಿದ್ಧಪಡಿಸಿಕೊಳ್ಳಲಾಗಿದ್ದು ಆಸ್ಪತ್ರೆಯ ಎಲ್ಲ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸಾಮಾನ್ಯ ಗಾಯಗಳಾದರೆ ಹೊರ ರೋಗಿಗಳಾಗಿ ಚಿಕಿತ್ಸೆ ನೀಡುವ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಫ್ರೆಂಚ್ ಓಪನ್ ಬ್ಯಾಡ್ಮಿಂಟನ್ ಟೂರ್ನಿಯ ಅಂತಿಮ ಪಂದ್ಯದಲ್ಲಿ ಭಾರತದ ಸಾತ್ವಿಕ್ ಸಾಯಿರಾಜ್ ರಾಂಕಿ ರೆಡ್ಡಿ ಹಾಗೂ ಚಿರಾಗ್ ಶೆಟ್ಟಿ ಜೋಡಿ ಬೆಳ್ಳಿ ಪದಕ ಪಡೆದುಕೊಂಡಿದೆ. ವಿಶ್ವದ ನಂಬರ್ 1 ಜೋಡಿ ಇಂಡೋನೇಷ್ಯಾದ ಕೆವಿನ್ ಹಾಗೂ ಮಾರ್ಕಸ್ ಜೋಡಿ ಎದುರು 18-21, 16-21 ಗೇಮ್ಗಳ ಅಂತರದಲ್ಲಿ ಭಾರತದ ಜೋಡಿ ಸೋಲು ಕಂಡು ಬೆಳ್ಳಿ ಪದಕಕ್ಕೆ ತೃಪ್ತಿಪಟ್ಟುಕೊಂಡಿದೆ. ಇದಕ್ಕೂ ಮುನ್ನ ಟೂರ್ನಿಯ ಉಪಾಂತ್ಯ ಪಂದ್ಯದಲ್ಲಿ ಸಾತ್ವಿಕ್ ಹಾಗೂ ಚಿರಾಗ್ ಜೋಡಿ 21-11, 25-23 ಅಂಕಗಳ ಅಂತರದಲ್ಲಿ ಜಪಾನಿನ ಹಿರೋಯುಕಿ ಎಂಡೋ ಮತ್ತು ಯುಟಾ ವಟನಬೆ ಜೋಡಿಯನ್ನು ಮಣಿಸಿ ಫೈನಲ್ ಪ್ರವೇಶಿಸಿತು. ಎರಡು ಆಸ್ಟ್ರೇಲಿಯಾದಲ್ಲಿ ನಡೆಯಲಿರುವ ಐಸಿಸಿ ಟಿ ವಿಶ್ವಕಪ್ ಕ್ರಿಕೆಟ್ ಪಂದ್ಯಾವಳಿಗೆ ಪಪುವಾ ನ್ಯೂಗಿನಿ ತಂಡ ಅರ್ಹತೆ ಪಡೆದುಕೊಂಡಿದೆ. ಟಿ ವಿಶ್ವಕಪ್ ಟೂರ್ನಿಯಲ್ಲಿ ಆಡಲು ಸಂಯುಕ್ತ ಅರಬ್ ಒಕ್ಕೂಟದಲ್ಲಿ ಅರ್ಹತಾ ಸುತ್ತಿನ ಪಂದ್ಯಗಳು ನಡೆಯುತ್ತಿವೆ. ಇದರಲ್ಲಿ ನ್ಯೂಗಿನಿ ಆಡಿದ 6 ಪಂದ್ಯಗಳಲ್ಲಿ 5 ಗೆಲುವು ಸಾಧಿಸಿ ವಿಶ್ವಕಪ್ಗೆ ಆಡುವ ಅರ್ಹತೆ ಪಡೆದುಕೊಂಡಿದೆ. ನಿನ್ನೆ ನಡೆದ ಕೀನ್ಯಾ ವಿರುದ್ಧ ಪಂದ್ಯದಲ್ಲಿ ನ್ಯೂಗಿನಿ ತಂಡ 19.3 ಓವರ್ಗಳಲ್ಲಿ 118 ರನ್ ಗಳಿಸಿತ್ತು. ಎದುರಾಳಿ ಕೀನ್ಯಾ 18.4 ಓವರ್ಗಳಲ್ಲಿ 73 ರನ್ ಗಳಿಸಿ ಪರಾಭವಗೊಂಡಿತು. ನ್ಯೂಗಿನಿ 45 ರನ್ಗಳ ಜಯ ಪಡೆಯುವ ಮೂಲಕ 10 ಅಂಕ ಗಳಿಸಿ ವಿಶ್ವಕಪ್ ಟೂರ್ನಿ ಪ್ರವೇಶಿಸಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಒಂದು ದಿನದ ಅಧಿಕೃತ ಭೇಟಿಗೆ ಪ್ರಧಾನಿ ನರೇಂದ್ರ ಮೋದಿ ಸೌದಿ ಅರೇಬಿಯಾ ಪ್ರಯಾಣ, ಹಲವು ಮಹತ್ವದ ಒಪ್ಪಂದಗಳಿಗೆ ಅಂಕಿತ. ಪ್ರಸಕ್ತ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಪ್ರಕಟ, ವಿವಿಧ ಕ್ಷೇತ್ರಗಳ 64 ಸಾಧಕರಿಗೆ ನವೆಂಬರ್ 1 ಪುರಸ್ಕಾರ. ನೆರೆ ಸಂತ್ರಸ್ತರಿಗೆ ಆದ್ಯತೆ ಮೇಲೆ ಪರಿಹಾರ, ಮೂಲಸೌಕರ್ಯ ನಿರ್ಮಾಣಕ್ಕೆ ಒತ್ತು, ಡಾ ಸಿಎನ್ ಅಶ್ವಥನಾರಾಯಣ. ದೇಶದೆಲ್ಲೆಡೆ ದೀಪಾವಳಿ ಸಡಗರ ಸಂಭ್ರಮ, ಪರಿಸರ ಸ್ನೇಹಿ ಆಚರಣೆಗೆ ಒಲವು.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಸತ್ಯ ಸಮರ್ಥ ಸಂಪೂರ್ಣ ಸುದ್ದಿಗಾಗಿ ವೀಕ್ಷಿಸಿ ಚಂದನ ವಾರ್ತೆ. ನಮ್ಮ ಮುಂದಿನ ವಾರ್ತಾ ಪ್ರಸಾರ ನಾಳೆ ಬೆಳಗ್ಗೆ 7:45 ಡಿಡಿ ಚಂದನದಲ್ಲಿ. ನಮಸ್ಕಾರ.